14ನೇ ಕವನ. ಮರದ ಹಿಂದೆಲ್ಲವನು ಮರೆತು ಹಿಂದೆಲ್ಲವನು ಅಂದರೆ ಮರೆದು ಹಿಂದೆಲ್ಲವನು ಕುಂತಿಯ ನರಿ ಎಲಿಯದೆ, ಕುಂತಿಗೆ ತಿಳಿಯದಂತೆ ನರಿ ಎಲಿಯದೆ ಮೆಲ್ಲನೆ ತಿರುಗಿದಳ ಆಲತೆ ವನದೊಳಾಡುವ ವಧುವ ಸಾರಿದನು ಸೆರಗ ಹಿಡಿದರೆ ಬೇಡಂ ಎಂದೆರಗಿದಳು ಚರಣದಳಿ ತರುಣಿಯ ತುರುಬ ಹಿಡಿದೆತ್ತಿದನು ಹೆಣಗಿದರೊಡನೆ ಚೂಲು ದೇಲೆಂಪಿಸಿದ. ಅಂದರೆ ಕುಂತಿಗೆ ತಿಳಿಯದಂತೆ ತಾನು ತನಗೆ ಹಿಂದೆ ಬಂದ ಶಾಪವನ್ನು ಮರೆತು ಕುಂತಿಗೆ ತಿಳಿಯದಂತೆ ಮೆಲ್ಲನೆ ಚಿಗುರಿದ ಎಳೆ ಬಳ್ಳಿಗಳು ತುಂಬಿದ ವನದಲ್ಲಿದ್ದ ಮಾದ್ರಿಯ ಬಳಿಗೆ ಹೋಗಿ ಅವಳ ಸೆರಗನ್ನೆಳೆದನು. ಮಾದ್ರಿಯು ಬೇಡವೆಂದು ಅವನ ಪಾದದಲ್ಲಿ ಬೀಳಲು ಅವಳ ತುರುಬನ್ನು ಹಿಡಿದು ಎತ್ತಿದನು. ಅವಳು ವಿರೋಧಿಸಲು ಬಲಪ್ರಯೋಗ ಮಾಡಿದನು. 14ನೇ ಕವನ. ಕೊಂದಳ ಕಡುಪಾಪಿ ಮರೆತಾ ಹಿಂದೆ ಮಾಡಿದ ಕೃತ್ಯವನ್ನು ಮುನಿಯೆಂದು ನುಡಿ ಈ ಹೊಳ್ಳುವುದೇ ಸುಡು ವಿಷಯ ಕೆಳಸಿದಳ ಬೆಂದುದೇ ನಿನ್ನರವು ಧೈರ್ಯವನೆಂದು ನೀಗಿದೆ ಯಾ ಅಕಟ ನಿನ್ನಯ ನಂದನರಿಗೆ ಆರುಂಟೆನುತ ಹೆಣಗಿದಳು ಲಲಿತಾಂಗಿ. ಅಂದರೆ ಮಾದ್ರಿಯು ಪಾಪಿ ನಿನ್ನನ್ನೇ ಕೊಂದುಕೊಳ್ಳುತ್ತಿರುವೆ, ಹಿಂದೆ ಬೇಟೆಯಾಡಿದ ಕೆಲಸವನ್ನು ಮರೆತೆಯ, ಋಷಿಯ ಶಾಪವು ಸುಳ್ಳಾಗುವುದೇ, ದುರ್ವಿಷಯವನ್ನು ಬಯಸಿದ ನಿನ್ನ ರೀತಿಯನ್ನು ಸುಡಬೇಕು, ನಿನ್ನ ಬುದ್ಧಿಯು ಧೃತಿಯು ಸುಟ್ಟು ಹೋಯಿತೆ, ಈ ದಿನ ಧೈರ್ಯವನ್ನು ಕಳೆದುಕೊಂಡು ಬಿಟ್ಟೆ, ನಿನ್ನ ಮಕ್ಕಳಿಗೆ ಯಾರು ಗತಿ ಎಂದು ಪಾಂಡುವಿನೊಡನೆ ಅವಳು ಹೆಣಗಿದಳು.